ಒಂದು ನಿಮಿಷ ಆಯ್ತಲ್ಲ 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 ಆಯ್ತಾ ಇಡಿ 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 ಅಲ್ಲಿ ಹೋಗಿ ಹಿಂಗಾಡ ಗಾಂಧೀಜಿಯವರು ಹುಟ್ಟಿದ್ದು 1909 ಅಕ್ಟೋಬರ್ 2 ಪೋರ್ ಬಂದರ್ನಲ್ಲಿ ಅವರ ಜನ್ಮ ಆಯಿತು. ಗಾಂಧೀಜಿಯು ಹೆಚ್ಚಿನ ವಿಷಯ ಮಾತಾಡಿ ಇಷ್ಟಪಡೋದಿಲ್ಲ. ಗಾಂಧೀಜಿಯವರ ಮೂಲಕವೇ ನಮ್ಮ ಇಂಡಿಯಾ ದೇಶದ ಸ್ವಾತಂತ್ರ್ಯ ಸಿಗಲು ಕಾರಣವಾಯಿತು. ಅವರವರ ಮುಂದಾಳುತನದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದರಿಂದ ಅವರನ್ನು ನಮ್ಮ ದೇಶದ ಫಾದರ್ ಆಫ್ ದ ನೇಷನ್ ಅಂತಕ್ಕಂಥ ನಾವು ಕರೀತಿದ್ದೇವೆ. ಗಾಂಧೀಜಿ ನಮಗೆ ಅಹಿಂಸೆಯ ಮೂಲಕ ಯಾರೋ ಹೋರಾಟ ಮಾಡದೆ ಶಾಂತಿಯುತವಾಗಿ ಚಳವಳಿ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಬೇರೆ ಯಾವ ದೇಶದಲ್ಲಿ ಈ ಥರ ಒಂದು ಸ್ವಾತಂತ್ರ್ಯ ಸಂಭ್ರಮ ನಡೆದಿಲ್ಲ. ಅಹಿಂಸೆ ಮೂಲಕ ಸ್ವಾತಂತ್ರ್ಯ ಸಿಕ್ಕಿದ್ದು ಬಹಳ ಅಪರೂಪಕ್ಕೆ ಅಪರೂಪ. ಬೇರೆ ದೇಶಗಳೆಲ್ಲ ನಮ್ಮ ಗಾಂಧೀಜಿಯರನ್ನು ಅವರ ಒಂದು ಅಹಿಂಸಾ ತತ್ವವನ್ನು ಫಾಲೋ ಮಾಡಿಕೊಂಡು ಅವರ ಒಂದು ಆಧ್ಯಾತ್ಮಿಕ ಏನು ಅವರಿಗೆ ದೊರಕಬೇಕಿದ್ದ ಅದನ್ನು ಪಡೆದಿದ್ದಾರೆ. ಇದರ ಗಾಂಧೀಜಿಯರ ಮೂಲಕವೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಗಾಂಧೀಜಿಯನ್ನು ನಾವು ಸದಾ ನೆನೆಸ್ಕೊಳ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಈಗ ಗಾಂಧೀಜಿಯವ್ರನ್ನ ಸ್ವಲ್ಪ ಮರೆಯುವಂಥ ಒಂದು ಸ್ಥಿತಿ ಬಂದುಬಿಟ್ಟಿದೆ, ಅದು ಆಗಬಾರ್ದು. ಯಾಕಂದರೆ ಅವರಿಂದಲೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಬಾಕಿ ಎಲ್ಲರೂ ಅವರ ಅನುಯಾಯಿಗಳೇ ಹೊರತು ನಮ್ಮ ಗಾಂಧೀಜಿಯವರ ಮೂಲಕ ನಮಗೆ ಸಿಕ್ಕಿತ್ತು ಹೇಳೋದಕ್ಕೆ ಕಡಖಂಡಿತವಾಗಿ ಹೇಳ್ಕೊಳ್ಬೋದು. ನನಗೊಂದು ಸಂತೋಷದ ಸುದ್ದಿ ಏನಂದರೆ 1934 ಇಸವಿಯಲ್ಲಿ ಗಾಂಧೀಜಿಯವರು ಪೊನ್ನಂಪೇಟೆಗೆ ಬಂದಿದ್ದರು. ಪೊನ್ನಂಪೇಟೆಯಲ್ಲಿ ಪೊನ್ನಂಪೇಟೆ ರಾಮಕೃಷ್ಣ ಆಶ್ರಮದಲ್ಲಿ ತಂಗಿದ್ದರು. ಆ ಸಮಯ ಅವರು ಗಾಂಧಿ ಗದ್ದೆ ಇಲ್ಲಿ ಗೌರಿಕೆರೆ ಇದೆ, ಗೌರಿಕೆರೆ ಮೇಲಿರುವ ಗದ್ದೆಯಲ್ಲಿ ಭಾಷಣ ಮಾಡಿದರು. ಆ ಗದ್ದೆಗೆ ಗಾಂಧಿ ಗದ್ದೆ ಅಂತ ಹೆಸರು ಬಂತು. ಆ ಗದ್ದೆ ನನಗೆ ಒಬ್ಬ ಬಾಲಕನಾಗಿ ನಾನು 1947 ಹಾಕೊಂಡು ಬ್ರಿಟಿಷ್ನಲ್ಲಿ 9 ವರ್ಷದಲ್ಲಿ ಸ್ವಾತಂತ್ರ್ಯೋತ್ಸವದಲ್ಲಿ ಪಾಲ್ಗೊಂಡ ಒಂದು ಸಂತೋಷ ನನಗೆ ಗಾಂಧೀಜಿಯವರ ಅದೇ.